ನೀವು ಯಾವುದಾದರೂ ವಿಷಯದಲ್ಲಿ ಸೋತಿದ್ದೀರಿ ಅಂದ್ರೆ ಅದು ಸೋಲಲ್ಲ, ಆದರೆ ಮತ್ತೆ ಪ್ರಯತ್ನ ಮಾಡದೇ ಇರುವುದು ನಿಜವಾದ ಸೋಲು. ಗೆಲ್ಲದಿರುವುದು ಸೋಲಲ್ಲ, ಆದರೆ ಮತ್ತೆ ಪ್ರಯತ್ನಿಸದೇ ಇರುವುದು ನಿಜವಾದ ಸೋಲು. ಜೀವನವನ್ನು ಸೋಲು ಗೆಲುವುಗಳೊಂದಿಗೆ ನೋಡಲಾಗುತ್ತದೆ, ಆದರೆ ಇಲ್ಲಿ ವಿಜೇತರ ಮಾತುಗಳು ಹೆಚ್ಚು ಮೌಲ್ಯಯುತವಾಗಿರುತ್ತದೆ. ಸೋತವರ ಅನುಭವಗಳ ಬಗ್ಗೆ ಯಾರೂ ಆಸಕ್ತಿ ತೋರುವುದಿಲ್ಲ, ಆದರೆ ಗೆದ್ದವನ ಮಾತಿಗಿಂತ ಸೋತವನ ಮಾತು ಸ್ಫೂರ್ತಿದಾಯಕವಾಗಿರುತ್ತದೆ. ಏಕೆಂದರೆ ಸೋತವನಿಗೆ ಸೋಲಿನ ನೋವು ಗೊತ್ತು, ಗೆದ್ದವನು ತನ್ನ ಬಗ್ಗೆ ಮಾತ್ರ ಹೇಳುತ್ತಾನೆ. ಆತ ಹೋಗಬೇಕಾದ ದಾರಿಯ ಬಗ್ಗೆ ಎಂದೂ ಹೇಳುವುದಿಲ್ಲ. ಸೋತವರು ಹಾದಿಯಲ್ಲಿನ ಸಮಸ್ಯೆ ಸವಾಲುಗಳನ್ನು ವಿವರಿಸುತ್ತಾರೆ. ನಿಜವಾಗಿ ಜೀವನದಲ್ಲಿ ಗೆಲ್ಲುವುದಕ್ಕಿಂತ ಸೋಲು ಮುಖ್ಯವಾಗಿದೆ. ಗೆದ್ದಾಗ ನೀವು ಯಾರೆಂದು ಜಗತ್ತಿಗೆ ಗೊತ್ತಾಗುತ್ತದೆ, ಆದರೆ ಒಮ್ಮೆ ಸೋತರೆ ಜಗತ್ತು ಏನೆಂದು ನಿಮಗೆ ತಿಳಿಯುತ್ತದೆ. ನಿಮ್ಮವರು ಯಾರು ಮತ್ತು ಅಪರಿಚಿತರು ಯಾರು ಎಂಬುದನ್ನು ನೀವು ಸುಲಭವಾಗಿ ಅರ್ಥ ಮಾಡಿಕೊಳ್ಳುತ್ತೀರಿ. ನಿಮ್ಮ ಸುತ್ತಮುತ್ತಲಿನವರ ಮಾತು ಸುಲಭವಾಗಿ ಅರ್ಥವಾಗುತ್ತದೆ. ಆದ್ದರಿಂದಲೇ ಗೆಲ್ಲಲೇಬೇಕು. ಆದರೆ ಗೆಲ್ಲಲು ಸಾಧ್ಯವಾಗದಿದ್ದಾಗ ಸೋಲಿನ ರುಚಿಯನ್ನು ನೋಡಬೇಕು. ಈ ಸಕಾರಾತ್ಮಕ ಭಾವನೆ ಎಲ್ಲರಲ್ಲಿಯೂ ಎಂದಿಗೂ ಇರಬೇಕು. ಅನೇಕರು ಮಾಡುವ ದೊಡ್ಡ ತಪ್ಪು ಎಂದರೆ ಒಮ್ಮೆ ಸೋತರೆ ಜೀವನ ಮುಗಿದೇ ಹೋಯಿತು ಎಂದು ಬೇಸರ ಮಾಡಿಕೊಳ್ಳುವುದು. ಆದರೆ ಗೆಲುವಿನಿಂದ ಕಲಿಯುವುದಕ್ಕಿಂತ ಸೋಲಿನಿಂದ ಕಲಿಯುವುದು ಹೆಚ್ಚು ಬಲವಾಗಿರುತ್ತದೆ. ಕಲಿಯುವ ಬಯಕೆಯನ್ನು ಹೆಚ್ಚಿಸುತ್ತದೆ. ಇತರ ವಿಷಯಗಳಲ್ಲಿಯೂ ಹೇಗೆ ಜಾಗರೂಕವಾಗಿರಬೇಕು ಎಂಬುದನ್ನು ಇದು ನಮಗೆ ಕಲಿಸುತ್ತದೆ. ಆದ್ದರಿಂದಲೇ ಗೆಲ್ಲದಿರುವುದು ಸೋಲಲ್ಲ, ಮತ್ತೆ ಪ್ರಯತ್ನಿಸದೇ ಇರುವುದು ನಿಜವಾದ ಸೋಲು. ನಿಮ್ಮ ಸುತ್ತಮುತ್ತಲಿನವರನ್ನು ಮೆಚ್ಚಿಸಲು ನೀವು ಗೆಲ್ಲಬೇಕು ಎಂದು ಯಾವತ್ತೂ ಯೋಚಿಸಬೇಡಿ. ನಿಮಗಾಗಿ ನೀವು ಹೋರಾಡಬೇಕು. ಆಗ ಮಾತ್ರ ನಿಜವಾಗಲು ಏನಾದರೂ ಸಾಧಿಸಿ ಮುಂದೆ ಸಾಗುತ್ತೀರಿ. ಒಮ್ಮೆ ಗೆಲ್ಲಲು 100 ಬಾರಿ ಸೋಲಬೇಕಿಲ್ಲ, ಆದರೆ ನೀವು ಸೋತ ನಂತರವೂ ಪ್ರಯತ್ನವು ನಿಲ್ಲಬಾರದು. ಗೆಲುವಿನ ಸಿಹಿಗಿಂತ ಸೋಲಿನ ಅನುಭವಗಳೇ ಹೆಚ್ಚು. ನೀವು ಅದನ್ನು ಯಾವುದೇ ಪುಸ್ತಕದಲ್ಲಿ ಕಾಣಲಾಗುವುದಿಲ್ಲ. ಇದನ್ನು ನೀವೇ ಕಲಿಯಬೇಕು. ಗೆದ್ದಾಗ ಚಪ್ಪಾಳೆ ತಟ್ಟುವ ಕೈಗಳಿಗಿಂತ ಸೋತಾಗ ಕೈ ಹಿಡಿದವರನ್ನು ನೆನಪಿಸಿಕೊಳ್ಳಬೇಕು. ಅವರು ನಿಮ್ಮ ಜೀವನದುದ್ದಕ್ಕೂ ನಿಮ್ಮನ್ನು ಯಾವತ್ತೂ ಬೆಂಬಲಿಸುತ್ತಾರೆ. ಸೋಲನ್ನು ಏನೇ ಆಗಿ ತೆಗೆದುಕೊಂಡು ಮೇಲೆದ್ದಾಗಲೇ ನಿಮ್ಮ ಗೆಲುವಿಗೆ ಒಂದು ಅರ್ಥ ಬರುತ್ತದೆ. ಸೀದಾ ಕೊನೆಯ ಹಂತಕ್ಕೆ ಹೋಗಿ ಗೆದ್ದರೆ ಅದಕ್ಕೂ ಸಮಾಧಾನವಾಗುವುದಿಲ್ಲ. ಜೀವನದಲ್ಲಿ ಗೆಲ್ಲಲು ಮನಸ್ಸಿನೊಂದಿಗೆ ಯುದ್ಧ ಮಾಡಬೇಕು. ನಿಮ್ಮೊಂದಿಗೆ ನೀವು ಯುದ್ಧದಲ್ಲಿದ್ದಾಗ ಮಾತ್ರ ನೀವು ನಿಜವಾಗಿ ಹೊರಬರುತ್ತೀರಿ. ಗೆಲ್ಲುವುದು ಸುಲಭ, ಒಂದು ದಿನ ಜೀವನದಲ್ಲಿ ಗೆಲ್ಲಲೇಬೇಕು. ಆದ್ದರಿಂದ ಗೆಲ್ಲಲು ಪ್ರಯತ್ನಿಸಿ. ಆದರೆ ನೀವು ಸೋತರೆ ಮತ್ತೆ ಮತ್ತೆ ಪ್ರಯತ್ನ ಮಾಡುತ್ತಲೇ ಇರಿ. ತಾಳ್ಮೆ ಎಷ್ಟು ಕಹಿಯೋ ಪ್ರತಿಫಲವು ಅಷ್ಟೇ ಸಿಹಿಯಾಗಿರುತ್ತದೆ. ಸೋಲು ಎಷ್ಟೇ ನೋವಿನಿಂದ ಕೂಡಿದ್ದರೂ ಪರವಾಗಿಲ್ಲ. ಗೆಲುವು ಅನೇಕ ಸೋಲುಗಳನ್ನು ಮರೆಯುವಂತೆ ಮಾಡುತ್ತದೆ. ಸೋಲು ಗೆಲ್ಲುವುದನ್ನು ಕಲಿಸುತ್ತದೆ. ಪ್ರಯತ್ನ ಪಟ್ಟರೆ ಯಾವುದು ಅಸಾಧ್ಯವಲ್ಲ. ಗುರಿ ಸಾಧಿಸಲು ವಿಫಲವಾದರೆ ಅದು ಸೋಲಲ್ಲ. ಮತ್ತೆ ಮತ್ತೆ ಪ್ರಯತ್ನ ಮಾಡದೇ ಇರುವುದು ನಿಜವಾದ ಸೋಲು. ಗೆದ್ದಾಗ ಸಂಭ್ರಮಿಸಿದರೂ ಪರವಾಗಿಲ್ಲ, ಸೋತಾಗ ಅದನ್ನು ಅರಗಿಸಿಕೊಳ್ಳಬೇಕು. ಗೆಲುವು ಮತ್ತು ಸೋಲು 2 ಕಣ್ಣುಗಳಿದ್ದಂತೆ. ಒಂದಿಲ್ಲದಿದ್ದರೆ ಬದುಕು ಸುಂದರವಾಗಿ ಎಂದೂ ಕಾಣುವುದಿಲ್ಲ.